ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ಎಕ್ಸ್ಟ್ರಾಪ್ನಲ್ಲಿ ಮಾತ್ರ. ನಮ್ಮಂತ ಅಭಿಮಾನಿಗಳು ನಿದ್ದೆಗೆಟ್ಟು ನಿಮ್ ಸಿನಿಮಾ ನೋಡಿದ್ರೇನೆ ನೀವು ಸ್ಟಾರು, ಇಲ್ಲ ಅಂದ್ರೆ ರೋಡಲ್ಲ ಕೊಟ್ಟಾರು. ಈಗ ಇವೆಲ್ಲ ಬೇಕಾ? ಅವರಿಬ್ರ ಬಗ್ಗೆ ಯೋಚನೆ ಮಾಡಿ ಅಂದ್ರೆ ಏನೇನ ಮಾತಾಡ್ಕೊಂಡು ಕೂತಿದ್ದೀರಲ್ಲ. ಅವ್ರ ರೂಮಲ್ಲಿ ಇನ್ನೂ ಲೈಟ್ ಆನ್ ಆಗಿದೆ ಅಂದ್ರೆ ಅವ್ರು ಬಹುಶಃ ಮಲಗಿರಲ್ಲ, ಮಾತಾಡ್ಕೋತಾನೆ ಕೂತಿರ್ತಾರನ್ಸುತ್ತೆ. ನಾವ್ ಅವ್ರಿಬ್ರಿಗೂ ಪಾಯಸ ಕೊಡಿಸಿದ್ದು ಮಾತಾಡ್ಕೊಂಡು ಕೂತ್ಕೊಳ್ಳೋದಕ್ಕ. ಅವ್ರ ರೂಮಲ್ಲಿ ತಟ್ಟೋಣ ತಟ್ಟೋಣ ಸ್ವರ್ಗದ ಬಾಗಿಲು ತಟ್ಟೋಣ ಅಂತ ಹಾಡು ಹೇಳೋದಕ್ಕೆ. ಅಯ್ಯೋ ಗೌಡ್ರೆ, ಹೋಗಿ ಏನ್ ಮಾಡ್ತಾ ಇದಾರೆ ಅಂತ ನೋಡ್ಕೊಂಬನ್ರಿ, ಎದ್ದಿದಾರ ಇಲ್ವಾ ಅಂತ ಚೆಕ್ ಮಾಡೋಗಿ. ರೀ ರೇಖಾ ಮೇಡಮ್ ಅವ್ರೆ, ನನ್ನ ಏನ್ ಅನ್ಕೊಂಡಿದೀರಿ? ಒಂದ್ಸಲ ಅವ್ರ ವಿಷಯ ಬೇಡ ಸುಮ್ನೆ ಕೂತ್ಕೊಳ್ಳಿ ಅಂತೀರಾ? ಇನ್ನೊಂದ್ಸಲ ಹೋಗಿ ನೋಡ್ಕೊಂಬನ್ನಿ ಅಂತೀರಾ? ನನ್ನ ಏನ್ ಜವಾನ ಅನ್ಕೊಂಡ್ರೇನ್ರಿ? ಈ ಬ್ರೋಕರ್ ಬೋರೇಗೌಡ ಯಾವತ್ತಿದ್ರು ದಿವಾನ ದಿವಾನ ದಿವಾನ್ ಕಾಟು ಹೋಗ್ರಿ ಸುಮ್ನೆ. ಏನಾಗಲ್ಲ ಹೋಗಲ್ಲ ಮೀನಾನು ಗೌಡ್ರೆ, ಹೋಗಿ ನೀವ್ ಹೇಳಿದ್ಮೇಲೆ ಹೋಗ್ತೀನಿ. ಅವರಿಬ್ರು ಕುಚ್ಚು ಕುಚ್ಚು ಹೋಗಯ್ಯ. ಹೋಗಿ ನೋಡ್ರೆ. ಏನ್ರಿ ಅದು ಗುಸ್ ಗುಸು, ಹೋಗ್ರಿ ಸುಮ್ನೆ. ಯಾರಾದ್ರೂ ಬನ್ನಿ. ಅಯ್ಯೋ ನಾನಲ್ಲ ರೀ ಅಲ್ಲಿ ಬನ್ನಿ. ಸಮರ್ಥ ನೀನೇನಪ್ಪ? ನಾನು ದೆವ್ವ ಅಂತೇಳಿ ಹೆದರ್ಕೊಂಬಿಟ್ಟೆ. ನೀವ್ಯಾರು ಇನ್ನು ಮಲಗಿಲ್ವಾ? ನಿಮ್ಮನ್ ಮಲಗಿಸ್ದೆ ನಾವ್ ಹೇಗಪ್ಪ ಮಲಗಕ್ಕಾಗತ್ತೆ? ಅಂದ್ರೆ ನೀವು ಮಲಗ್ಕೊಳ್ಳದೆ ನಾವ್ ಮಲಗಕ್ಕಾಗತ್ತಾ ಅಂದೆ. ಸಮರ್ಥ್ ಈ ಕಡೆ ಎಲ್ಲಿ ಹೋಗಿದ್ದೆ? ಓ ಅದ ಸಣ್ಣ ಡೌಟ್ ಇತ್ತು, ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಗುಲಾಬಿ ರೂಮ್ ಹತ್ರ ಹೋಗಿದ್ದೆ. ಡೌಟ್ ಕ್ಲಿಯರ್ ಆಯ್ತಾ? ಆಗ್ಲಿಲ್ಲ. ಯಾಕೆ ಗುಲಾಬಿ ನಿಮ್ ಹತ್ರ ಮಾತಾಡ್ಲಿಲ್ವಾ? ಅದು ಅವ್ರೊಬ್ರೇ ಇದ್ರೆ ಕ್ಲಿಯರ್ ಆಗ್ತಿತ್ತು, ಬಟ್ ಅವ್ರ ಜೊತೆಗೆ ಅಮ್ಮ ಇದ್ರಲ್ಲ. ಅಲ್ಲಿ ಓತಮ್ಮ, ಅಲ್ಲಿ ಯಾಕೆ ಬಂದ್ರು ನಿಮ್ಮಅಮ್ಮ? ಅಲ್ಲ ಅಮ್ಮ ಅಂದ್ರೆ ನೀವ್ಯಾಕೆ ಇಷ್ಟೊಂದು ಶಾಕ್ ತಗೊಂತ ಇರ? ಅದು ಅಮ್ಮ ಹಾಲಲ್ ಮಲ್ಕೊಂಡಿದ್ರಲ್ಲ, ಅದಕ್ಕೆ ಅಮ್ಮ ಯಾಕೆ ಮಲ್ಕೊಂಡಿದಾರೆ ಅಂತ ಶಾಕ್ ತಗೊಂಡ್ರು. ಪಾಪ ನಿನ್ ಡೌಟ್ ಕ್ಲಿಯರ್ ಆಗಿಲ್ಲ ಅಲ್ವಾ, ಅದಕ್ಕೆ ನೀನೊಂದ್ ಕೆಲಸ ಮಾಡು, ಡೌಟ್ ಕ್ಲಿಯರ್ ಆಗದೆ ಇದ್ರೆ ಹೋಗಿ ಮಲ್ಕೊಂಡು ನಿದ್ದೆ ಮಾಡ್ತಾ ಮಾಡ್ತಾ ಕ್ಲಿಯರ್ ಮಾಡ್ಕೊ. ಇಲ್ಲ ಅಂದ್ರೆ ಬೆಳಿಗ್ಗೆ ಗುಲಾಬಿ ಮೇಡಮ್ ಅವ್ರು ಬರ್ತಾರಲ್ಲ, ಅವ್ರನ್ನ ಕೇಳಿ ನಿನ್ ಡೌಟ್ ನ ಕ್ಲಿಯರ್ ಮಾಡ್ಕೊ. ಹೋಗು ಈಗ ಮಲ್ಕೋ ಹೋಗು. ಆದ್ರೂ ಡೌಟ್ ಇವತ್ತೇ ಕ್ಲಿಯರ್ ಆಗಿದ್ರೆ ಚೆನ್ನಾಗಿರೋದು. ಅಯ್ಯೋ ನನಗೂ ಒಂದ್ ಡೌಟ್ ಬೇಕಿತ್ತ. ಹೀರೋಯಿನ್ ಡೇಟ್ ತರಲ ಸೌಟ್ ಬೇಡ ಬೇಡ ಬೇಡ. ನೀನು ಹೋಗಪ್ಪ, ಹೋಗು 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 ಹೋಗು. ಗುಡ್ ನೈಟ್. ಬೈ, ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್. ಬಾಗಿಲ ಹಾಕೊಂಡ್ ಮಲ್ಕೊಳಪ್ಪ. ಗುಡ್ ನೈಟ್ ಬೇಬಿ. ಈ ಸೀತಾದೇವಿ ಅವ್ರಿಗೆ ಬುದ್ಧಿ ಇಲ್ವಾ? ಅವ್ರ ರೂಮಲ್ ಮಲ್ಗದ್ ಬಿಟ್ಟು ಗುಲಾಬಿ ರೂಮ್ ಹೋಗಿ ಮಲ್ಕೊಂಡಿದ್ದಾರೆ. ನಮ್ ಪಾಯಸದ ಪ್ಲಾನು ನಯ್ಯ ಪೈಸ ವರ್ಕ್ ಔಟ್ ಆಗ್ಲಿಲ್ಲ. ಅಮೀಪುಲ್ ರೈಸ್ ಪಾಯಸ ವರ್ಕ್ ಆಗ್ಲಿಲ್ಲ ಅಂದ್ರೆ ಏನಾಯ್ತು? ನನ್ನ ಸೊಳ್ಳೆ ಬತ್ತಿ ವರ್ಕ್ ಆಯ್ತಲ್ವಾ? ಸೊಳ್ಳೆ ಬತ್ತಿ ವರ್ಕ್ ಔಟ್ ಆಗಿರೋದಕ್ಕೇನೆ ತನ್ ರೂಮ್ ನ ಬಿಟ್ಟು ಸೀತಾದೇವಿ ಅವರು ಗುಲಾಬಿ ರೂಮ್ ಹೋಗಿ ಮಲ್ಕೊಂಡಿರೋದು. ಒಂದ್ ಕೆಲಸ ಮಾಡಿ, ಮಲಗಿರೋರ್ನ ಎಬ್ಸಿ ರೂಮ್ ಅಲ್ಲಿ ತಂದ್ ಮಲಗಿಸ್ಬಿಡಿ. ನಾನೇನಾದ್ರೂ ಎಬ್ಸಕ್ ಹೋದ್ರೆ ಅವರು ಪರ್ಮನೆಂಟ್ ಆಗಿ ಯಾರಿಗೂ ಗೊತ್ತಿಲ್ದಂಗೆ ನನ್ನನ್ನೇ ಮಲಗಿಸ್ಬಿಡ್ತಾರೆ. ನಾನು ಗುಲಾಬಿಗೆ ಪರೀಕ್ಷೆ ಕೊಡ್ಬೇಕು ಅಂತ ಅನ್ಕೊಂಡಾಗೆಲ್ಲ ಏನಾದ್ರೂ ಆಗಿ ನನಗೆ ನಿದ್ದೆ ಬರ್ತಿದೆ. ನಿದ್ದೆ ಬರ್ತಿಲ್ಲ, ನಿದ್ರೆ ಬರೋ ಹಾಗೆ ಮಾಡ್ತಾ ಇದ್ದಾರೆ. ಅಲ್ಲ ನಾನ್ ಎಷ್ಟು ಜೋಪಾನವಾಗಿದ್ರು ಇದೆಲ್ಲ ಇವ್ರು ಹೇಗ್ ಮಾಡ್ತಿದ್ದಾರೆ ಒಂದೂ ಗೊತ್ತಾಗ್ತಿಲ್ವೇ. ನಿನ್ನೆ ಅವರು ಏನೇ ಕೊಟ್ಟರು ನಾನು ತಗೊಂಡಿಲ್ಲ, ನನ್ನ ಪಾಡಿಗೆ ನಾನು ಪೂಜೆ ಮಾಡ್ತಾ ಇದ್ದೆ, ಆದ್ರೂ ನನಗೆ ನಿದ್ದೆ ಹೇಗ್ ಬಂತು? ಇಲ್ಲ ಇಲ್ಲ, ಇನ್ ಮುಂದೆ ನಾನು ಇದನ್ನ ಮುಂದುವರಿಸಬಾರ್ದು. ನಾನ್ ಹೀಗೆ ಪರೀಕ್ಷೆ ಮಾಡ್ತಾ ಇದ್ರೆ ಜೀವನ ಪೂರ್ತಿ ಪರೀಕ್ಷೆ ಮಾಡ್ತಾನೇ ಇರ್ಬೇಕಾಗತ್ತೆ. ಅವರು ನನಗ್ ಹೀಗೆ ಸತಾಯಿಸ್ತಾನೇ ಇರ್ತಾರೆ. ಅವ್ರಿಗ್ ಬುದ್ಧಿ ಕಲಿಸ್ಬೇಕು ಅಂದ್ರೆ ನಾನ್ ಅನ್ಕೊಂಡಿದ್ದನ್ನ ಮಾಡ್ಬೇಕು. ಗೌಡ್ರೆ ಗೌಡ್ರೆ ರೀ ಗೌಡ್ರೆ ಬಂದೆ ಬಂದೆ ಬಂದೆ. ಸೀತಮ್ಮ ಯಾಕೆ ಸೀತಮ್ಮ ಅಷ್ಟೊಂದ್ ಜೋರಾಗಿ ಕೂಗ್ತಿದೀರಾ? ಓ ಮಾತ್ರೆ ಗೀತ್ರೆ ಏನಾದ್ರು ಖಾಲಿ ಆಗಿದೆಯಾ? ತಂದ್ಕೊಡ್ಲಾ ಮಾತ್ರೆ ಕೊಟ್ಟು
ಶಾಶ್ವತವಾಗಿ ಮಲಗಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ? ಏನು ಮಾತಾಡ್ತಾ ಇದ್ದೀರಾ ಸೀತಮ್ಮ? ಈಗ ತಾನೇ ನಿಮ್ ಮಗನ ಮದುವೆ ಆಗಿದೆ, ಇನ್ನು ನೀವು ಮೊಮ್ಮಕ್ಕಳನ್ನ ಆಡಿಸ್ಬೇಕು. ಇಷ್ಟು ಬೇಗನೆ ಮೇಲ್ ಹೋಗೋ ಮಾತಾಡ್ತಿದ್ದೀರಾ? ಸುಮ್ನಿರಿ, ನನ್ನ ಹತ್ರನೇ ಡೋಂಗಿ ಆಟ ಆಡ್ಬೇಡಿ. ನಾನು ಗುಲಾಬಿಗೆ ಪರೀಕ್ಷೆ ಕೊಡಬಾರ್ದು ಅಂತಾನೆ ನೀವೆಲ್ಲ ಸರಿ ನನ್ ನಿದ್ರೆ ಬರೋ ಹಾಗೆ ಮಾಡ್ತಾ ಇದೀರ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಸೀತಮ್ಮ, ನೀವು ನನ್ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ. ಅದು ಹಾಗಲ್ಲ, ನಿಮ್ಗ್ ವಯಸ್ಸಾಯ್ತಲ್ಲ, ಈ ಇಳಿ ವಯಸ್ಸಲ್ಲಿ ನಿಮ್ಗೆ ದೇಹ ವಿಶ್ರಾಂತಿ ಕೇಳುತ್ತೆ, ಅದಕ್ಕೆ ಕೂತಲೇ ಹಂಗೆ ನಿದ್ದೆ ಮಾಡ್ತೀರಾ ಅಷ್ಟೇ. ಬಾಯಿ ಮುಚ್ಚ್ರಿ, ನನ್ನ ಹತ್ರನೇ ಸದಾರಮೆ ನಾಟಕ ಆಡ್ಬೇಡಿ. ನೀವೆಲ್ಲ ಹೀಗ್ ಮಾಡೋದ್ರಿಂದನೆ ಇನ್ ಮುಂದೆ ಗುಲಾಬಿಗೆ ಪರೀಕ್ಷೆ ಕೊಡಬಾರ್ದು ಅಂತ ಡಿಸೈಡ್ ಮಾಡಿದೀನಿ. ಸೀತಮ್ಮ, ಏನು ಈ ಮಾತನ್ನ ನೀವ್ ಹೇಳ್ತಿದ್ದೀರಾ? ಅಯ್ಯಯ್ಯೋ, ಅಡಿಗೆ ಮನೇಲಿ ಹೇಳಿದ್ರೆ ಸಕ್ಕರೆನ ತಂದು ಹಂಗೆ ಬಾಯಿ ಸುರಿದು ಬಿಡ್ತಿದ್ದೆ. ಎಷ್ಟು ಖುಷಿ ಆಗ್ತಿದೆ, ಈ ವಿಷಯನ ನಮ್ಮ ಮನೆಯವ್ರಿಗೆಲ್ಲ ಹೇಳ್ಬಿಡ್ತೀನಿ. ನಿಂತ್ಕೊಳ್ರಿ, ಕಜ್ಜಾಯ ಕದ್ ಕೋತಿ ಹಂಗ ಆಡ್ಬೇಡಿ. ನನ್ ಮಾತನ್ನ ಪೂರ್ತಿಯಾಗಿ ಕೇಳಿ. ನಾನು ಅವಳಿಗೆ ಪರೀಕ್ಷೆ ಕೊಡಲ್ಲ ಅಂದೆ, ಅವಳನ್ನ ನನ್ನ ಸೊಸೆ ಅಂತ ಒಪ್ಕೋತೀನಿ ಅಂತ ಹೇಳಿಲ್ವಲ್ಲ? ಪರೀಕ್ಷೆ ಮಾಡಲ್ಲ ಅಂದ್ಮೇಲೆ ಸೊಸೆ ಅಂತ ಒಪ್ಕೊಂಡಂಗೆ ತಾನೆ? ಜೋಕ್ ಮಾಡ್ತಾ ಇದ್ದೀರಾ? ಜೋಕ್ ಮಾಡಕ್ಕೆ ನಾನೇ ನಿಮ್ಮ ಜೋಕರ? ನೋಡಿ, ನನ್ ಮಾತನ್ನ ಪೂರ್ತಿಯಾಗಿ ಕೇಳಿ, ನಿಮ್ಗೆ ಕೈ ತುಂಬಾ ದುಡ್ಡು ಕೊಡ್ತೀನಿ. ದುಡ್ಡು ಕೊಡ್ತೀರಾ? ಓಹೋ, ಸೀತಮ್ಮನವ್ರ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ. ಕೊಡಿ ಕೊಡಿ ಕೊಡಿ, ದುಡ್ಡು ಕೊಟ್ರೆ ನಾನು ಏನು ಬೇಡನಲ್ಲ. ನನ್ನ ಹೆಂಡತಿ ಫುಲ್ ರೈಸು, ಯಾವಾಗ ನೋಡಿದ್ರು ದುಡ್ಡು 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 ಅಂತ ಬಾಯಿ ಪಡ್ಕೋತಿರ್ತಾಳೆ. ಆ ದುಡ್ಡು ಅವಳ ಕೈಯಲ್ಲಿ ಕೊಡ್ತೀನಿ, ಅವಳು ಅದನ್ನ ಎತ್ಕೊಂಡು ಚೀಟಿ ಕಟ್ಕೊಂಡು ಆರಾಮಾಗಿರ್ತಾಳೆ. ಅಯ್ಯೋ ದೇವ್ರೆ, ಹೇಳೋದನ್ನ ಪೂರ್ತಿ ಕೇಳ್ರಿ, ಕಪ್ಪೆತ್ರ ವಟ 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 ಅಂತಿರ್ತೀರ. ಆಯ್ತು, ಇನ್ ಮೇಲೆ ನಾನೇನು ಮಾತಾಡಲ್ಲ, ಅದೇನ್ ಹೇಳ್ಬೇಕು ಹೇಳಿ. ಗೌಡ್ರೆ, ನೀವು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಜೊತೆಗೆ ಮದ್ವೆ ಬ್ರೋಕರ್ ಕೆಲಸನೂ ಮಾಡ್ತೀರಾ ತಾನೆ? ಹಾಗಾದ್ರೆ ನಿಮ್ಗೆ ಮದ್ವೆ ಆಗದೆ ಇರೋ ಹುಡುಗಿಯರು ಗೊತ್ತಿದ್ದಾರೆ ತಾನೆ? ಅಯ್ಯೋ, ಅದನ್ ಬಾಯ್ ಬಿಟ್ ಮಾತಾಡ್ರಿ. ಸೀತಮ್ಮ, ನಿಮ್ದೊಳ್ಳೆ ಕತೆ ಆಯ್ತಲ್ಲ, ಮಾತಾಡಿದ್ರೆ ಒಟ ಒಟ ಅಂತೀರಾ, ಮಾತಾಡದಿದ್ರೆ ಬಾಯ್ ಬಿಟ್ಟು ಮಾತಾಡಿ ಅಂತೀರಾ, ಹೋಗ್ರಿ ನೀವು. ಅಯ್ಯೋ, ನಾನ್ ಹೇಳಿದ್ದಕ್ಕೆ ಉತ್ತರ ಕೊಡಿ ಅಷ್ಟೇ ಸಾಕು. ನಿಮ್ ಹತ್ರ ಹುಡುಗಿಯರು ಇದಾರಲ್ಲ, ಏನಾಯ್ತು ರೀ? ಸೀತಮ್ಮವ್ರೆ, ಏನಂತ ಮಾತಾಡ್ತಿದ್ದೀರಾ? ನೀವ್ ಹೇಳೋ ಮಾತ್ ಕೇಳಿಸ್ಕೊಂಡ್ರೆ ಅಕ್ಕಪಕ್ಕ ಇರೋರೆಲ್ಲ ನನ್ನ ಪಕ್ಕ ಕರೆದು ಮೆಟ್ಟಲ್ ಹೊಡಿತಾರೆ. ನಿಮ್ ಹತ್ರ ಹುಡುಗಿರಿದಾರಂತ ಕೇಳಬಾರ್ದು, ನಿಮ್ ಹತ್ರ ಮದುವೆ ಆಗೋ ಹುಡುಗಿರಿದಾರ ಅಂತ ಕೇಳ್ಬೇಕು. ನಾನು ಅದನ್ನೇ ಕೇಳಿದ್ದು. ಈಗ ಆ ಹುಡುಗಿಯರಲ್ಲಿ ಚೆನ್ನಾಗಿರೋ ಹುಡುಗಿಯನ್ನ ಈಗ್ಲೇ ಕರ್ಸಕ್ ಆಗತ್ತಾ? ಅಲ್ಲ ಸೀತಮ್ಮವ್ರೆ, ಈಗ ಆ ಹುಡುಗಿರ್ನ ಯಾಕೆ ಕರೆಸ್ಬೇಕು? ಯಾಕಂದ್ರೆ ನನ್ ಮಗನ್ ಮದುವೆ ಮಾಡೋಕೆ. ಸೀತಮ್ಮವ್ರೆ, ತಮಾಷೆ ಮಾಡ್ತಿಲ್ಲ ತಾನೆ, ನಿಮ್ ಮಗ ಸಮರ್ಥ್ಗೆ ಆಲ್ರೆಡಿ ಮದುವೆ ಆಗಿದೆ. ಗುಲಾಬಿ ಮೇಡಮ್ ಅವ್ರೆ ಅವನ್ ಹೆಂಡತಿ. ಕದ್ದು ಮುಚ್ಚಿ ಮದುವೆ ಆದ್ರೆ ಅದಕ್ಕೆ ಮದುವೆ ಅಂತಾರೇನ್ರಿ? ಅದು ಅಲ್ದೆ ಆ ಗುಲಾಬಿ ನನಗಿಷ್ಟ ಇಲ್ಲ, ನನಗಿಷ್ಟವಾಗಿರೋ ಹುಡುಗಿನ ನೋಡಿ ನನ್ ಮಗನ್ ಮದುವೆ ಮಾಡ್ತೀನಿ. ನೀವು ಒಳ್ಳೆ ಸಂಬಂಧ ತೋರಿಸಿದ್ರೆ ನಿಮ್ಗೆ ಕೈ ತುಂಬಾ ಕಮಿಷನ್ ಕೊಡ್ತೀನಿ.